ಮೂಗುತಿ ಮುತ್ತು ಚಂದ ವಾರಜಿಗೆ ಗತ್ತು ಚಂದ ಕಾಸಗರ ಮುತ್ತು ಚಂದ ನಾಗಜನೆ ಚುಟ್ಟು ಚಂದ ಚೆನ್ನಾಗಿದ್ಯಾ ಅಣ್ಣ? ನಾನ್ ಚೆನ್ನಾಗಿದ್ದೀನಪ್ಪ. ನೀನ್ ಚೆನ್ನಾಗಿದ್ಯಾ? ಎಲ್ಲಿ ಅತ್ತಿ ಕಾಣ್ತಾ ಇಲ್ಲಲ್ಲ? ಹಾ, ಸರೋಜಾ ಸರೋಜಾ, ಮೈದಿನ ಬಾರಪ್ಪ. ಹೇಗಿದ್ಯೋ? ಚೆನ್ನಾಗಿದ್ಯಾ? ಸಂತೋಷವಾಗಿದ್ಯಾ ತಾನೇ? ಚೆನ್ನಾಗಿದ್ದೀನಿ ಅತ್ತಿಗೆ. ನೀವು ಚೆನ್ನಾಗಿದ್ದೀರ ತಾನೇ? ನಾವು ಚೆನ್ನಾಗಿದ್ದೀವಪ್ಪ. ನೀನು ಸಂತೋಷವಾಗಿದ್ದೀನಿ ಅತ್ತಿಗೆ. ನಗಿನಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಾಕು, ನಾವು ಸಂತೋಷವಾಗಿದ್ದ ಹಾಗೆ. ಅತ್ತಿಗೆ, ತಂದೆ ತಾಯಿ ಮಮಕಾರ ತೋರಿದ ನಿಮ್ಮಂತ ಸಂತೋಷದ ಮುಂದೆ ನನ್ನದ್ಯಾವುದು ಸಂತೋಷ ಅತ್ತಿಗೆ? ಹಾಗೆಲ್ಲ ಅನ್ಬಾರ್ದು ಕಣೋ. ನೀವು ನನಗೆ ಹೆತ್ತ ಮಕ್ಕಳಿದ್ದ ಹಾಗೆ. ನಿಮ್ಮ ಸಂತೋಷ, ನಿಮ್ಮ ಖುಷಿನೇ ನಮ್ಮ ಖುಷಿಯಪ್ಪ. ಏನ್ರಿ ನೋಡ್ರಿ ಹೆಂಗ್ ಕಾಣ್ತಾ ನನ್ನ ಮೈದನ. ಒಳ್ಳೆ ಸಾಯಿ ಕುಮಾರ್ ಕಣ್ಣ ಕಾಣಂಗಿಲ್ಲ. ವಯ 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 ತೆಗ್ಗಿ ತಾಂಡೆ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಕದೇ ಇಲ್ಲ. ಯವ್ವಾ, ಯೂನಿಫಾರ್ಮ್ ಹಾಕೊಂಡು ತುಂಬಾ ಸುಂದರವಾಗಿ ಕಾಣ್ತಾ ಇದೆಯಪ್ಪ. ನೋಡು ತಮ್ಮ, ಈ ಕಾಕಿ ಬಟ್ಟೆ ಇರುವುದು ನೀನು ಚೆನ್ನಾಗಿ ಕಾಣುವುದಕ್ಕಲ್ಲ. ಹಲೋ, ನೋಡ್ತಮ್ಮ, ಈ ಕಾಕಿ ಬಟ್ಟೆ ಹಾಕಿಕೊಂಡ್ರು ನೀನು ಚೆನ್ನಾಗಿ ಕಾಣುವುದಕ್ಕಲ್ಲಪ್ಪ. ಈ ಭಾರತಾಂಬೆಯ ಮಡಿಲಲ್ಲಿ ಜನಿಸಿದ ಈ ಕನ್ನಡ ನಾಡಿನ ಕನ್ನಡಿಗರ ರಕ್ಷಣೆ ಮಾಡಲಿಕ್ಕಾಗಿ. ನೋಡು, ಶ್ರೀಮಂತರನ್ನು ಕಂಡರೆ ಸಲಾಂ ಹೊಡೆದು ಬಡವರನ್ನು ನೋಡಿ ಭಯ ಭಯ ಇದು ಮಾಡಬೇಡ. ತಪ್ಪು ಯಾರೇ ಮಾಡಿದ್ರು ಅವರಿಗೆ ತಕ್ಕ ಶಿಕ್ಷೆ ನೀಡಿ ಅವರನ್ನು ನೀನು ಹುಲಿಯಂತೆ ಮೆರಿಬೇಕನ್ನೋದೇ ಈ ನಿನ್ನ ಅಣ್ಣನ ಆಸೆ. ಅಣ್ಣ,
ಹಲೋ ಅಣ್ಣ, ನಿಮ್ಮ ಮುಂದೆ ನಾನು ಯಾರನ್ನು ಬಗ್ಗಲಾರೆ. ಖಂಡಿತವಾಗಿ ನಾನು ನಿಮ್ಮ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಅಣ್ಣ, ಮಾತು ಉಳಿಸಿಕೊಳ್ಳುತ್ತೇನೆ. ಆಯ್ತಪ್ಪ, ನನಗೆ ತುಂಬಾ ಸಂತೋಷವಾಯಿತು. ಒಬ್ಬ ತಮ್ಮ ಇಡೀ ಊರನ್ನೇ ಕಾಯೋ ವೀರ, ಇನ್ನೊಬ್ಬ ತಮ್ಮ ಕನ್ನಡಿಗರ ರಕ್ಷಣೆ ಮಾಡೋ ಶೂರ ಅಂದಾಗ ನನಗೆ ಇನ್ಮೇಲೆ ಯಾವ ಚಿಂತೆ. ಸರೋಜ, ನಡೆರೆ ಎಲ್ಲರೂ ಊಟ ಮಾಡೋಣ. ಅಲ್ರಿ, ನಮ್ದು ಇನ್ನೊಂದು ಮರಿ ಹುಲಿ ಎಲ್ಲಿ ಹೋತು? ನೀವು 3 ಜನ ಅಣ್ಣ ತಮ್ಮಂದ್ರು ಹೀಗೆ ನಗನಗತಾ ಇರ್ಬೇಕು ರೀ. ಅದೇ ನನ್ನ ಆಸೆ, ನೀವು ನಗನಗತಾ ಇರಬೇಕು ಅಂತ ಆ ತಾಯಿ ದುರ್ಗಾ ಪರಮೇಶ್ವರಿಯಲ್ಲಿ ನಾನು ಸದಾ ಬೇಡಿಕೊಳ್ತಾ ಇರ್ತೀನಿ. ಬನ್ನಿ ಹಾಗಾದ್ರೆ ಇದೇ ಸಂತೋಷಕ್ಕೆ ಕೂಡಿ ಹಾಡೋಣ ಅಂತರ. ಏನಪ್ಪ, ಬಾಹುಬಲಿ ತಂಗಿ ತಂಡ ರಾಜ ಹುಲಿ ಹಾಡೋಣ ಅಂತೀಯ? ಆಗ್ಲಿ.